ಶಿಲ್ಪ ಕಲೆ ಇರಬೇಕು, ಕಳಿಸ್ಕೊಡ್ರಿ. ಅವಾಗ ಬುದ್ಧಿ ನಾವು ಒಬ್ಬರೇ ತಿರುಮಲ ತಗೊಳಕ್ಕಾಗಲ್ಲ, ನಾವು ಊರಿಗೆ ಹೋದ್ಮೇಲೆ ಹಿರಿಯರನ್ನ ಕೇಳಿ ನಾವು ತಿರುಮಲ ತಗೊಳ್ತೀವಿ ಅಂತ ಹೇಳಿದ್ರು. ಆಯ್ತು ಹೇಳಿ, ನಮ್ಮ ಅಪೇಕ್ಷೆ ಹಿಂಗಿದೆ. ಒಂದು ತಿಂಗಳೇನಾಯ್ತು, ಹೋದ್ವಿ ಆ ಊರಿಗೆ, ಮರ್ತೋಗ್ಬಿಟ್ಟು ನಮಗೆ. ನಾವು ಹೋದಾಗ ನೆನಪಾತು, ಎಲ್ಲಪ್ಪ ಅದು ಹಳೆಯ ಬಸವಣ್ಣನ ವಿಗ್ರಹ ಅಂದ್ರೆ ಕೆಳ ತೋರಿಸ್ತಾ ಸಮಾಧಿ ತೋರಿಸ ಕೆಳ ಊತ ಹಾಕಿಬಿಡುದ. ನಮಗೆ ಬಹಳ ಸೆಟ್ಟು ಬಂದ್ಬಿಡುತ್ತೆ. ನಮಗೆ ನಾವು ಸೆಟ್ಟು ಬಂದು ಅಲ್ಲೋ, ನಿನ್ನ ಮದುವೆ ಆಗೈತೆ ಇಲ್ಲ, ಮಕ್ಕಳದ ಬೈಲ್ಲ, ಸಣ್ಣ ಹುಡುಗ ಅಕ್ಕ ಹುಡುಗಿ ಬೀದಿಗೆ ಅಡ ಆಟ ಆಡ್ತಾ ಇರ್ತಾಳೆ, ಜೋರ ಮೂವತ್ತು ರೂಪಾಯಿ ಕೊಡ್ಕೊಂಡು ಮಗುವಿನ ಮೇಲೆ ಮೂವತ್ತು ರೂಪಾಯಿ ಹೊಡೆಬಿಡ್ತಾರೆ. ಆಕ್ಸಿಡೆಂಟ್ ಆಗುತ್ತೆ, ಕಾಲು ಮುಡಿಯುತ್ತೆ. ಅವಾಗೇನು ಮಾಡ್ತೀರಿ? ಮಗುನ ಆಸ್ಪತ್ರೆ ಕರ್ಕೊಂಡು ಹೋಗಿ ಬ್ಯಾಂಡೇಜ್ ಕಟ್ಸಿ, ಮರೇ ಬ್ಯಾಂಡೇಜ್ ಕಟ್ಸಿ, ಬ್ಯಾಂಡೇಜ್ ಕಟ್ಸಿಬಿಟ್ಟು ಚಿಕಿತ್ಸೆ ಕೊಡ್ತೀವಿ. ಮನೆ ಕರ್ಕೊಂಡು ಬಂದಮೇಲೆ ಕೈ ಮುರಿದತ್ತೆ, ಅದು ಕಾಲು ಮುರಿದತ್ತೆ ಅಂತ ಹೇಳಿ ನೀವು ಗುತ್ತದು ತೊಳೆ ಅದನ್ನು ಹೋಗಿ ಹಾಕ್ತೀರ? ನಿಮ್ಮ ಮಗುನ ಹಾಕ್ತೀರಾ? ಬಿಸಿ ಮಾಡಲ್ವ ನೀವು? ಏ ಕಾಲು ಮುರ್ಕೊಂಡತ್ತೆ ಅಂತ ಹೇಳಿ ನೀನು ಗುತ್ತಾಗ ಸಮಾಧಿ ಜೀವಕ್ಕೆ ಸಮಾಧಿ ಮಾಡ್ತೀಯ? ಪ್ರೀತಿ ಮಾಡ್ತೀವಿ. ಅದರಲ್ಲಿ ಕಾಲಿರೋ ಮಗುವಿಗಿಂತ ಹೆಚ್ಚಾಗಿ, ಕೈ ಇರೋ ಮಗುವಿಗಿಂತ ಹೆಚ್ಚಾಗಿ ಅದು ವಿಶೇಷ ಪೂಜೆ, ವಿಶೇಷ ಪ್ರೀತಿಯನ್ನು ತೋರಿಸ್ತೀವಿ. ಹೌದೇ ಇಲ್ಲ? ಈಗ ಮುಕ್ಕಾದ ವಿಗ್ರಹ ಯಾಕೆ ಪೂಜೆ ಮಾಡಬೇಕು? ನಾವು ಹೇಳೋದು ಮುಕ್ಕಾದ ವಿಗ್ರಹವನ್ನು ಪೂಜೆ ಮಾಡಬಾರ್ದು ಅಂತಲ್ಲ. ನಿಮ್ಮ ಭಕ್ತಿ ಮುಕ್ಕಾದ ದೇವರ ಅಂತ ಭಕ್ತಿಯಿಂದ ನಿಮ್ಗೆ ಪೂಜೆ ಮಾಡಿ. ವಿಗ್ರಹ ಮುಕ್ಕ ಆಗಿರ್ಬೋದು, ಆದ್ರೆ ನಿಮ್ಮ ಭಕ್ತಿ ಮುಕ್ಕ. ಇನ್ನ ಈ ವಿಚಾರಕ್ಕೆ ದೇವರು ಗುಡಿಗುಂಡಾರಕ್ಕೆ ಕೆಲವರು ಸ್ವಾಮಿಗಳು ಕೆಲವರು ದೇವಸ್ಥಾನದ ಒಂದು ಗಂಟೆ ನಾವು ಬರಲ್ಲ ಅಂತ ಅಲ್ಲ. ಒಂದು ದೇವ ಬರೀ ಲಿಂಗ ಪೂಜನೆ ಅಂತ ಮಾಡಬೇಕು ಅಂದ್ರೆ ಬರೀ ನಿಮ್ಮ ಹಣೆ ಬೇರೆ ಲಿಂಗ ಆಯ್ತು ಅಷ್ಟೇ ಇದ್ದಾರೆ, ಬೇರೆ ಜನಾಂಗದವ್ರು ಇಲ್ವ? ಇಲ್ಲ, ಬೇರೆ ಜನಾಂಗದ ಲಿಂಗಾಯತ್ ಮುಸ್ಲಿಮರಿಲ್ಲ. ಮತ್ತೆ ಈ ದೇವಸ್ಥಾನ ಎಲ್ಲ ಜನಾಂಗದವರು ಒಟ್ಟಿಗೆ ಸೇರಿ ಇರ್ತಕ್ಕಂಥ, ಏನ್ ತಪ್ಪಿದೆ? ತಪ್ಪು ತಿಳುವಳಿಕೆ ಅಂತ ನಾವು ಹೇಳೋದು ಬಹಳ ಖಡಾಖಂಡಿತ ಹೇಳ್ತೇವೆ. ಈ ಧರ್ಮಗಳಲ್ಲಿ ಅದೊಂದು ಏನಾಗಿಬಿಟ್ಟಿದೆ ಅಂದ್ರೆ, ಒಂದು ಫಂಡಮೆಂಟಲಿಸ್ ಅಂತ ಮೂಲಭೂತವಾದಿಗಳು, ಎಲ್ಲ ಧರ್ಮಗಳಲ್ಲೂ ಮೂಲಭೂತವಾದಿಗಳು ಹುಟ್ಟುಕೊಂಡಿದ್ದಾರೆ. ಅದೇ ದೊಡ್ಡ ದುರಂತ ಈ ದೇಶದಲ್ಲಿ. ಫಂಡಮೆಂಟಲಿಸ್ ಸ್ವತಃ ಬಸವಣ್ಣನವರೇ ಬಾಲ್ಯದಲ್ಲಿ ಕೂಡಲ ಸಂಗಮದಲ್ಲಿ ಅವರು ಬಾಲ್ಯ ಜೀವನ ಕಳೆದವರು. ಕೂಡಲ ಸಂಗಮದಲ್ಲಿ ಇರ್ತಕ್ಕಂಥ ದೇವರನ್ನ ಪೂಜೆ ಮಾಡಿದಂತ ಅವರ ವಚನಗಳತೆ. ಇಷ್ಟಲಿಂದ ಪೂಜೆ ಮಾಡರೇ ಬಹಳ ಶ್ರೇಷ್ಠರು, ಗುಡಿಯಲ್ಲಿರ್ತಕ್ಕಂಥ ದೇವರನ್ನ ಪೂಜೆ ಮಾಡಿದ್ರು ಕನಿಷ್ಠರು ಅನ್ನೋದಾದ್ರೆ ನಾವು ನಿಮಗೆ ಸವಾಲು ಹಾಕ್ತೀವಿ. ಯಾರು ನಾವು ದೇವಸ್ಥಾನಕ್ಕೆ ಹೋಗಲ್ಲ, ಉದ್ಘಾಟನೆ ಮಾಡೋದು ತಪ್ಪು. ಪ್ರಾಣ ಪ್ರತಿಷ್ಠಾಪನೆ ಅಂದ್ರೆ ದೇವರು ನಿಮಗೆ ಪ್ರಾಣ ಕೊಟ್ಟಿದ್ದಾನೆ. ದೇವರಿಗೆ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಏನೂ ಇಲ್ಲಪ್ಪ. ಸ್ವತಃ ಶಿಲ್ಪಿ ಯಾರು? ಪದ್ಮಶ್ರೀ ಯಾರಪ್ಪ? ಮೃಗೇಶ್. ಎಲ್ಲಪ್ಪ ಮೃಗೇಶ್? ಇವನು ನಿಮ್ಮ ವಿಗ್ರಹನ ಕೆತ್ತುವಾಗ ಅದ್ರ ಕಾಲಿಟ್ಟನ್ನ ಕೆತ್ತಿದ ನಮ್ದು ಮಾಡಿದೇನಪ್ಪ? ಈಗ ಕಾರ್ಯ ಧೈರ್ಯ ಮಾಡ್ತೀಯ ಮಾಡ್ತೀಯನು ಅಡ್ಬಿಡ್ತೀಯ? ಹೌದೇನೋ? ಪ್ರಾಣ ಪ್ರತಿಷ್ಠಾಪನೆ ಅಲ್ಲ, ನಿಮ್ಮ ಭಕ್ತಿಯ ಪ್ರತಿಷ್ಠಾಪನೆ ದೇವರಲ್ಲಿ ಆಗ್ತಾ ಇರುತ್ತೆ. ಬಂದು ಪ್ರಾಣ ಪ್ರತಿಷ್ಠಾಪನೆ ಅಲ್ಲ. ಸ್ವತಃ ಶಿಲ್ಪಿನೇ ತಾನು ಕಾಲಿಟ್ಟು ಕಟ್ಟದಂತ ವಿಗ್ರಹವನ್ನ ಅಡ್ಬಿಡ್ತಾನ, ಕಾಲಿಡಲ್ಲ ಮತ್ತೆ. ಇದು ಭಕ್ತಿ ಭಾವ. ಇದು ಏನು ತಪ್ಪೇನು ಕಾಣಲ್ಲ,
ಜಾತಿಕ ಬಸವಣ್ಣವರು ಒಳ್ಳೆಯವರು ದೇವಾಲಯವರು ಶಿವಾಲಯವ ಮಾಡುವ ನಾನೇನು ಮಾಡಲಿ ಬಡವನಯ್ಯ ನನ್ನ ಕಲೆಯ ಕಂಬ ದೇವೇ ದೇಗುಲ ಶಿರ ಹೊನ್ನ ಕಡ ಶಿವಯ್ಯ ಅಂತ ಹೇಳಿದ್ದೆ ಬೇರೆ ನೀವು ತಿಳ್ಕೊಂಡಿದ್ದೆ ಬೇರೆ ದೇವಸ್ಥಾನಗಳಲ್ಲಿ ಕರ್ಮಠ ತರ ಇತ್ತು ನೀನು ನೀನು ಅನ್ಯ ಜಾತಿಯವರು ಕೀಳು ಜಾತಿಯವರು ನೀನು ಬರ್ಕೊಡದಿದ್ದೆ ಈ ಗುಡಿ ಪ್ರಕಾರದೊಳಗೆ ಬರಬಾರದು ನೀನು ಅಪವಿತ್ರ ಅಂತ ದೂರ ಇಟ್ಟು ಅದನ್ನ ಬೆಳವರು ಈಗ ನೂರಾರು ವರ್ಷಗಳ ಹಿಂದೆ ನಮ್ಮ ಲಿಂಗಣ್ಣಗೆ ಅಪ್ಪ ಅಂತ ದೇವಸ್ಥಾನ ನೋಡ ಬರಕ್ಕೆ ಏನಪ್ಪ ಲಿಂಗಣ್ಣ ಇದನ್ನ ದೇವಸ್ಥಾನ ನೋಡ ಬರಕ್ಕೆ ಇದ್ದಿಲ್ಲ ಈಗ ರಜಾರ್ಬತ್ತು ಅಂತ ಅಲ್ಲ ನೀವು ಮಂತ ಮಾಡಿ ನಮ್ಮ ಲಿಂಗಣ್ಣ ಶಾಸಕ ಅವನು ಬರ್ಬೋದು ಈ ತಾರತಮ್ಯ ಇಲ್ಲ ಈಗ ಹೌದಿಲ್ಲ ಎಲ್ಲ ಜನರು ಈಗಲೂ ಕೆಲವರು ಹಿಂದುಳಿದ ವರ್ಗದವರು ಪರಂಪರೆ ನನಗೆ ಬಂದ್ಬಿಡಿದ ಮೂಢನಂಬಿಕೆ ಇಲ್ಲಪ್ಪ ಒಳಗೆ ಬರಲ್ಲ ಅಂತ ಅವ್ರ ಮೌಢ್ಯ ಅದು ನೀವು ಒಳಗೆ ಬರ ಮಾಡ್ಕೋಬೇಕು ಏ ಬಾರೋ ನೀನು ಗಣೇಶ ಕಣ ನೀನು ನಮ್ಮ ಸಹೋದರ ಇದ್ದಂಗೆ ಬಾರ ಒಳಗೆ ಏನು ಆಗಲ್ಲ ಕಣ ಅಂತ ನೀವು ಒಳಗೆ ಬರ ಮಾಡ್ಕೋಬೇಕು ಇಲ್ಲಿ ಉಳ್ಳವರು ಶಿವಾಲಯ ಮಾಡುವರು ನಾನೇನ ಮಾಡದೆ ಬಡವನೇ ಅಂತ ಹೇಳಿದ್ದು ಗುಡಿ ಗುಂಡಾರನ್ನು ಟೀಕೆ ಮಾಡಲ್ಲ ಗುಡಿಯಲ್ಲಿ ಹೆಂಗಿದೆಯೋ ಆ ನಿನ್ನ ಶರೀರವೇ ಅಂತಹ ಗುಡಿ ಆಗಬೇಕು ಅನ್ನೋ ಉದಾತ್ತ ಅರ್ಥ ಇರೋದಲ್ಲಿ ಅಲ್ಲಿ ಕಂಬಗಳದಾವನು ಅಲ್ಲಿ ಒಂದು ಲಿಂಗ ಇದೆ ಹೌದೇನು ಶಿಖರ ಇದೆ ಹೌದೇನು ಅದನ್ನು ಹೋಲಿಕೆ ಮಾಡಿ ಹೇಳ್ತಾರೆ ಎಲ್ಲ ಕಾಲೇ ಕಂಬ ದೇವೇ ದೇವಿ ಶಿರವನ್ನ ಕಡೆ ಈ ಗುಡಿ ಬೇಡ ಅಂತ ಅಲ್ಲ ಈ ಗುಡಿಯಲ್ಲಿ ದೇವರಿಲ್ಲ ಅಂತ ಹೇಳಿದ್ರೆ ನಿಮ್ಮ ನೀವೇನು ಬೋಧಿಸ್ತಿಲ್ಲ ದೇವರ ಸರ್ವತ್ರ ಎಲ್ಲಾ ಕಡೆ ಇದ್ದಾನೆ ಅಂತ ಹೇಳಿ ಆ ತತ್ವಕ್ಕೆ ವಿರೋಧ ಬರುತ್ತೆ ಆಮ್ನಿಶಿಯಂಟ್ ಆಮ್ನಿ ಪ್ರೆಸೆಂಟ್ ಆಮ್ನಿ ಪೊಟೆಂಟ್ ಅಂತ ಹೇಳ್ತಾರಲ್ವ ಆಮ್ನಿ ಪ್ರೆಸೆಂಟ್ ದೇವರು ಎಲ್ಲ ಕಡೆ ಇದ್ದಾರೆ ನಾವು ಯುರೋಪ್ನಲ್ಲಿ ಓದ್ತಾ ಇದ್ದಾಗ ಜರ್ಮನಿಗೆ ಹೋಗಿದ್ವಿ ಅಲ್ಲೊಂದು ಪ್ರಸಿದ್ಧ ಒಂದು ಚರ್ಚ್ ಇತ್ತು ಆ ಚರ್ಚ್ ಒಳಗೆ ನಮ್ಮನ್ನು ಕರ್ಕೊಂಡು ಹೋದ್ರು ನಮ್ಮ ಆತ್ಮೀಯ ಸ್ನೇಹಿತರು ಅಲ್ಲಿಯ ಪಾತ್ರೆಗಳನ್ನು ಪರಿಚಯ ಮಾಡ್ತಾರೆ ನಮ್ಮನ್ನು ಅಲ್ಲಿ ಅಗ್ರ ಸ್ಥಾನದಲ್ಲಿ ಪಾತ್ರೆಗಳು ಎಲ್ಲಿ ಕೂತ್ಕೊಂತಾರೋ ಅಗ್ರ ಸ್ಥಾನದಲ್ಲಿ ಕೂರಿಸ್ತಾರೆ ನಾವು ಅದಕ್ಕೆ ಮುಂಚೆ ನಮ್ಮವರ ಪರಿಚಯ ಆದಾಗ ಬಸವಣ್ಣವ್ರು ವಚನ ಹೇಳಿದ್ವಿ ಇದೇ ವಚನ ಹೇಳಿದ್ವಿ ಉಳ್ಳವರು ಶಿವಾಲಯ ಮಾಡಲು ನಾನೇನ ಮಾಡಲಿ ಬಡವನಿ ಈ ವಚನ ಹೇಳಿದ್ವಿ ಎಷ್ಟು ಅವ್ರಿಗೆ ಹಿಡಿಸ್ತು ಅಂತಂದ್ರೆ ಅವರು ಅದೇ ವಿಸಿಟರ್ಸ್ ಬುಕ್ಸ್ ನಲ್ಲಿ ತಾವು ಈ ವಚನ ಬರೀರಿ ಅಂತ ನಮ್ಮಿಂದ ಬರೆಸ್ಕೊಂಡ್ರು ಜರ್ಮನಿಯಲ್ಲಿ ನಾವು ನಮ್ಮ ದೇಶಕ್ಕೆ ಬಂದಾಗ ಒಬ್ರು ನಮ್ಮ ಆತ್ಮೀಯ ಸ್ನೇಹಿತರು ಪ್ಯಾರಿಸ್ನಲ್ಲಿರೋರು ಒಂದು ಪಿಕ್ಚರ್ ಪೋಸ್ಟ್ ಕಾರ್ಡ್ ಕಳಿಸಿದ್ರು ಅವಾಗೆಲ್ಲ ಇಮೇಲು ಈ ವಾಟ್ಸ್ಆ್ಯಪ್ ಇದೆಲ್ಲ ಇದ್ದಿಲ್ಲ ಒಂದು ಪಿಕ್ಚರ್ ಪೋಸ್ಟ್ ಕಾರ್ಡ್ ಕಳಿಸ್ತಾರೆ ಅದ್ಯಾವುದು ಅಂದರೆ ನೀವೇನಾದರೂ ಫ್ರಾನ್ಸಿಗೆ ಹೋದರೆ ಪ್ಯಾರಿಸ್ಗೆ ಹೋದರೆ ಅಲ್ಲಿ ನೋಟ್ರ ಡ್ಯಾಮ್ ಅಂತ ಒಂದು ಬಹಳ ಪ್ರಸಿದ್ಧ ಚರ್ಚ್ ಇದೆ 12ನೇ ಶತಮಾನದಲ್ಲಿ ಕಟ್ಟಿದ್ದು ನೋಟ್ರ ಡ್ಯಾಮ್ ಅಂತ ಬಹಳ ಪ್ರಸಿದ್ಧವಾದಂಥ ಚರ್ಚ್ ಅದರ ಚಿತ್ರವುಳ್ಳಂಥ ಒಂದು ಪಿಕ್ಚರ್ ಪೋಸ್ಟ್ ಕಾರ್ಡನ್ನು ನಮ್ಮ ಆತ್ಮೀಯ ಮಿತ್ರರು ನಮಗೆ ಕಳಿಸಿ ಲುಕಿಂಗ್ ಅಟ್ ದಿ ಆರ್ಕಿಟೆಕ್ಚರಲ್ ಸ್ಪ್ಲೆಂಡರ್ ಅಂಡ್ ಬ್ಯೂಟಿ ಆಫ್ ದಿಸ್ ಚರ್ಚ್ ಐ ಲುಕ್ ಅಟ್ ದಿ ಐ ಥಿಂಕ್ ಆಫ್ ದಿ ಸ್ಪಿರಿಚುವಲ್ ಸಿಂಪ್ಲಿಸಿಟಿ ಅಂಡ್ ಗ್ರೇಟ್ನೆಸ್ ಆಫ್ ದ ಈಸ್ಟರ್ಲಿಂಗ ಅಂತ ಬರಬೇಕು ಇಂಥ ಅದ್ಭುತವಾದ ಕಲಾಕೃತಿ ಉಳ್ಳಂಥ ಕಲೆ ಉಳ್ಳಂಥ ಈ ಚರ್ಚನ್ನು ನಾನು ನೋಡ್ತಾ ಇದ್ದೀನಿ ಇದು ನೋಡುವಾಗ ತಾವು ನಮಗೆ ವಿವರಿಸಿದಂಥ ನಮ್ಮ ಈಸ್ಟರ್ಲಿಂಗದ ಒಂದು ಅದ್ಭುತವಾದಂಥ ಆಧ್ಯಾತ್ಮಿಕ ಅರ್ಥವನ್ನು ನಾನು ಕಂಡುಕೊಂಡಿದ್ದೀನಿ ಅದು ಮೆಚ್ಚಿಕೊಂಡಿದ್ದೀನಿ ಅಂತ ಬರ್ತಾ ಇದ್ದೀನಿ ಗುಡಿಯಲ್ಲಿರ್ತಕ್ಕಂಥದ್ದಿರಲಿ ನನ್ನ ಹೃದಯದ ಈಸ್ಟರ್ಲಿಂಗ ನೋಡಪ್ಪ ಮಧ್ಯೆ ಬರಬೇಡ ಈಗ ದೇವಾಲಯಕ್ಕೆ ಬಹಳ ವಿಷಯಗಳಿದ್ದಾವೆ ಅದಕ್ಕೆ ನಾವು ಪೂಜೆ ಇಬ್ಬರು ವಿಷಯಗಳನ್ನು ಕೇಳಿ ಹೇಳಬೇಕು ನಾವು ಒತ್ತಾಸೆ ಇದೆ ಬಹಳ ಅಂತ ಹೇಳಿ ನಾವು ಅವ್ರನ್ನ ಕೇಳಿ ನಾವು ಮೊದಲು ಮಾತಾಡ್ತೇವೆ ಆಮೇಲೆ ನಮ್ಮ ನಮ್ಮ ನಂತರ ಮಾತಾಡ್ತೇವೆ ನಾವು ಇರ್ತೇವೆ ಮತ್ತೆ ಯಾರು ಇವತ್ತು ಹೋಗ್ಬಾರ್ದು ಏನು ಒಂದು ತಪ್ಪು ಕಲ್ಪನೆ ಕಟ್ಟಿದ ಲಿಂಗವ ಬಿಟ್ಟು ಅದೊಂದು ವಚನ ಬರುತ್ತೆ ಅದನ್ನು ತಪ್ಪಂತ ಮಾಡ್ಕೊಳ್ಳಿದ್ದಾರೆ ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ
ಬಟ್ಟೆ ಅಡಿಯಾಗಿ ಬೀಳುವನ ಬಟ್ಟೆ ಮೂಳನ ಕಣ್ಣು ಮೆತ್ತಿದ ಎಡಪಾದ ರಕ್ಷೆಯಿಂದ ಹೊಡೆ ಹೊಡೆಯಿಂದ ನಮ್ಮ ಅಂಬೆಗಳ ಚಂದೆ ಬಹಳ ಕಟುವಾದ ಮಾತು ಅಲ್ಲಗಳೇನಪ್ಪ ಆದ್ರೆ ನೀವು ಫಂಡಮೆಂಟಲಿಸ್ಟ್ ಇದನ್ನ ಬೇರೆ ಸಪಾಯಿಗೆ ಅರ್ಥ ಮಾಡ್ತಾ ಇದ್ದೀರಿ ಕಟ್ಟಿದ ಲಿಂಗವ ಬಿಟ್ಟು ಅಂತ ಹೇಳ್ತಾ ಇದ್ದಾರೆ ಬದರಲ್ಲಿ ಅಂಬೆಗಳ ಚಂದ್ರ ಅಲ್ಲಿ ಹೋಗಿ ನನ್ನ ಈ ಇಲ್ಲೇ ನೀನು ದೇವ್ರು ಕಂಡ್ಕೋಬಹುದು ಇದನ್ನು ಮರೆತು ಇದೇ ಬೇರೆ ಅದೇ ಬೇರೆ ಅಂತ ಅಲ್ಲಿ ನಮಸ್ಕಾರ ಮಾಡಿದ್ರೆ ನಿನಗೆ ಬರ್ತದೆ ಇದೇ ಬೇರೆ ಅಲ್ಲ ಅದು ಬೇರೆ ಇಲ್ಲ ಹಿಂದೆಲ್ಲ ಗೋಡೆ ಗಡಿಯಾರ ಹೊಡಿದ್ವಲ್ಲಪ್ಪ ಈಗಲೂ ಅದವ ಕಡಿಮೆ ಕಡೇ ಲಿಸ್ಟ್ ವಾಚ್ ಬಂದ್ವಲ್ಲ ಗೋಡೆ ಗಡಿಯಾರ ಆಮೇಲೆ ಲಿಸ್ಟ್ ವಾಚ್ ಸಮಯವನ್ನ ಗೋಡೆ ಗಡಿಯಾರದಲ್ಲಿ ನೋಡ್ಬೋದು ಎಲ್ಲ ಟೋನ್ ಕೂಡ ಆಗಿತ್ತು ಹಳೆ ಕಾಲದಲ್ಲಿ ಸರ್ಕಲ್ಗಳಲ್ಲಿ ಇರ್ತದೆ ಮೈಸೂರು ಅಲ್ಲಿ ಬೆಂಗಳೂರು ನೋಡ್ರಿ ಅಲ್ಲ ಟವರ್ಗಳು ಇರ್ತದೆ ಟವರ್ಗಳು ಮನೆಗಳದ್ದು ಗೋಡೆ ಗಡಿಯಾರ ಲಿಸ್ಟ್ ವಾಚ್ಗಳು ಬಂದವು ಲಿಸ್ಟ್ ವಾಚು ಅದೇ ತೋರಿಸುತ್ತೆ ಸಮಯವನ್ನ ಗೋಡೆ ಗಡಿಯಾರನು ಅದೇ ಸಮಯ ತೋರಿಸುತ್ತೆ ಈಗ ಬಹುತೇಕ ಈ ಲಿಸ್ಟ್ ವಾಚ್ಗಳು ಈಗ ಕಡಿಮೆ ಆಗ್ತದೆ ಮೊಬೈಲ್ ಬಂದಿದ್ದಲ್ಲ ಆಗ್ತದೇ ಇಲ್ಲ ಆಗ್ತಾ ಇದೆ ಸಮಯ ಮುಖ್ಯ ಗೋಡೆ ಗಡಿಯಾರನೋ ಅಥವಾ ನಿಮ್ಮ ಕೈ ಗಡಿಯಾರನೋ ಜೇಬಿನ ಗಡಿಯಾರನೋ ಯಾವುದು ಮೊಬೈಲ್ ಯಾವುದು ಮುಖ್ಯ ಅಲ್ಲಿ ಯಾವ್ದು ಮುಖ್ಯ ತಾಯಿ ಕಾಲ ಅದು ಗುಡಿಯಲ್ಲಿರೋ ದೇವರು ಲಿಂಗ ಹೊಟ್ಟೆಯಲ್ಲಿ ಇರ್ತದೆ ಕೂಡ ಏನು ಎದೆಯ ಮೇಲೆ ಇರತಕ್ಕಂಥ ಲಿಂಗನೋ ಯಾವುದು ಮುಖ್ಯವಾಗಿರ್ಬೇಕಾದ ದೇವರು ಹೊಟ್ಟೆಯ ಮೇಲೆ ಕಟ್ಟೋಗರದ ಹೊಟ್ಟೆಯ ಕಟ್ಟಿದೊಡೆ ಇದು ಅದು ಇಲ್ಲಬಹುದೇ ಅಂತ ಹೇಳ್ತಾರೆ ಜನರು ನಿನ್ನ ಲಿಂಗ ದರ್ಶನ ಮಾಡಲಿಕ್ಕೆ ನೀನು ಶ್ರೇಷ್ಠ ಆಗಲ್ಲ ಇನ್ನೊಬ್ಬ ಕನಿಷ್ಠ ಆಗಲ್ಲ ಬರೀ ನೀನು ಲಿಂಗ ದರ್ಶನ ಇದೆಯ ಭಕ್ತಿ ಇಲ್ಲ ಅಂತಂದ್ರೆ ಹೊಟ್ಟೆ ಮೇಲೆ ಬುದ್ಧಿ ಕಟ್ಟು ಕಡಿಲಿಲ್ಲ ಹೇಳ್ತಾರೆ ಹೇಳಿದ್ರು ಹೊಟ್ಟೆ ಮೇಲೆ ಬುದ್ಧಿ ಕಟ್ಟು ಕಟ್ಕೊಂಡ್ರೆ ಹೊಟ್ಟೆ ತುಂಬುತ್ತ ಏನ್ ಮಾಡ್ಬೇಕು ಬುದ್ಧಿ ಕಟ್ಟು ಬಿಚ್ಚಬೇಕು ಬಿಚ್ಚಿಕೊಂಡ್ರೆ ಹೊಟ್ಟೆ ತುಂಬುತ್ತೆ ಹೊರತು ನಾನು ಹೊಟ್ಟೆ ಮೇಲೆ ಬುದ್ಧಿ ಹೊಟ್ಟೆ ಮೇಲೇ ಕಟ್ಕೊಂಡಿದ್ರೆ ಅಂದ್ರೆ ಹೊಟ್ಟೆ ತುಂಬುತ್ತ ಫಂಡಮೆಂಟಲಿಸ್ ಯಾರು ನಾವು ದೇವಸ್ಥಾನ ಇವೆಲ್ಲ ಕಾರ್ಯಕ್ರಮಗಳು ನಾವು ಒಕ್ಕಡಲ್ಲ ಅಂತಾರೋ ಅದು ನಾವಂತೂ ಅದನ್ನು ಖಂಡಿಸ್ತೀವಿ ನಮ್ಮ ಗುರುಗಳು ಸಹ ಹೋಗಿದ್ದಾರೆ ಹಳೇ ಕಾಲ ನೋಡಿ ಯಾವ ದೇವಸ್ಥಾನದಲ್ಲಿ ಗುರುಗಳ ಹೆಸರಿದೆ ಯಾರು ನೀವು ಯಾವುದನ್ನು ಖಂಡಿಸ್ತೀವಿ ಅಂದರೆ ಗುಡಿಗೆ ಹೋಗಿ ನೀವು ಬೇಡ್ಕೊಂತೀರಲ್ಲ ಏನು ಬೇಡ್ಕೊಂತೀರಿ ನನಗೆ ಇಂಥದ್ದು ಮಾಡಿಕೊಡಪ್ಪ ಹಂಗಾದ ನಾನಿನ ಬೆಳ್ಳಿ ಪದಕ ಒದಿಸ್ತೀನಿ ಬಂಗಾರದ ಕಿರೀಟ ಬಾಡಿಸ್ತೀನಿ ವಜ್ರದ ಕಿರೀಟ ಮಾಡಿಸ್ತೀನಿ ಅಂತ ದೇವ್ರಿಗೂ ಲಂಚ ನೀವು ಆಮಿಷ ಕೊಡ್ತೀರಿ ಚುನಾವಣೆ ಕೊಡ್ತಾರೆ ಮತದಾರ ದೇವ್ರಿಗೆ ಕಿರೀಟ ಒದಿಸಿದ ಮಾತ್ರಕ್ಕೆ ನೀನು ಪರವಾಗಿ ಆಗಲ್ಲ ನೋಡಿ.